ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮರಡಿ ನಾಗಲಾಪುರ ಗ್ರಾಮದಲ್ಲಿ ಗ್ರಾಮ ದೇವತೆ ಟ್ರಸ್ಟ್ ಕಮಿಟಿ ಗ್ರಾಮ ನೌಕರರ ಜಾಗೃತಿ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ನಿವೃತ್ತ ನೌಕರರಿಗೆ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಉಡುಗೊರೆ ಕೊಟ್ಟ ದಾನಿಗಳಿಗೆ ಗ್ರಾಮ ದೇವತೆ ಟ್ರಸ್ಟ್ ಕಮಿಟಿಯ ವತಿಯಿಂದ ಸನ್ಮಾನಿಸಲಾಗಿದ್ದು ದಸರಾ ದಿನದಂದು ದಿವಂಗತ ಬಾಬಾಗೌಡ ಪಾಟೀಲ್ ಅವರನ್ನು ಸ್ಮರಿಸಿ ಕಿತ್ತೂರಿನ ಜನಪ್ರಿಯ ಶಾಸಕ ಮಹಾಂತೇಶ್ ದೊಡ್ಡಗೌಡರವರು ದೇವಿಯ ಆಶೀರ್ವಾದವನ್ನು ಪಡೆದು ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ನೌಕರರ ಜಾಗೃತಿ ವೇದಿಕೆಯ ಸಂಘದ ಅಧ್ಯಕ್ಷ ಜಿಎಲ್ ಸತ್ಯನ್ನವರ್ ವಹಿಸಿದ್ದು ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಜಗದೀಶ್ ಪಾಟೀಲ್, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಯಕುಮಾರ್ ಹೆಬಳಿ ಹಾಗೂ ನೇಗಿಲಯೋಗಿ ರೈತ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್, ಕಾರ್ಯದರ್ಶಿಗಳಾದ ದೇಶ್ನೂರ್ ಇವರಿಗೆ ಶಾಸಕರಿಂದ ಸನ್ಮಾನ ಸಮಾರಂಭ ನಡೆಸಲಾಗಿದ್ದು ಇದೇ ಸಂದರ್ಭದಲ್ಲಿ ಸಮಾಜ ಸೇವೆ, ಗ್ರಾಮದೇವಿ ದೇವಸ್ಥಾನಕ್ಕೆ ಕೊಟ್ಟಂತಹ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಊರಿನ ಅಭಿವೃದ್ಧಿ ಕೆಲಸದಲ್ಲಿ ಭಾಗಿಯಾದ ಶಂಕರ್ ನರಸನ್ನವರವರನ್ನು ಗ್ರಾಮದೇವಿ ಟ್ರಸ್ಟ್ ಕಮಿಟಿಯ ವತಿಯಿಂದ ಸೇವಾರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಕೂಡ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್, ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್, ಬೈಲಹೊಂಗಲ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯ. ಬರ್ತಕ್ಕಂಥ 23 ಮತ್ತು 24ರಂದು ಕಿತ್ತೂರಿನ ನಾಡೆ ಅಂತ ಈ ಭಾಗದ ರಾಣಿ ಚೆನ್ನಮ್ಮನಿಗೆ ವಿಶೇಷವಾದ ಹೋರಾಟವನ್ನು ಮಾಡಿದಂಥ ತಾಯಿಯ ಉತ್ಸವ. ಆ ಉತ್ಸವಕ್ಕೆ ಎಲ್ಲರನ್ನ ಪ್ರಕಟವಾಗಿ ಸ್ವಾಗತ ಮಾಡುತ್ತಾರೆ. ಆ ಉತ್ಸವ ಕಳೆದ ಹಲವಾರು ವರ್ಷದಿಂದ ಆಗಿರ್ತಕ್ಕಂಥ ಕಿತ್ತೂರಿನ ನಾಡಿನಿಂದ ಉತ್ಸವ ಮಾಡಿದ್ದಾರೆ. ಆದರೆ ಸರ್ಕಾರ ಇವತ್ತು ಈ ಸಲದ 25 ವರ್ಷವನ್ನು ಸರ್ಕಾರವು ಪ್ರಾರಂಭಿಸಿ 25 ವರ್ಷ ಆಗಿದೆ. 25 ವರ್ಷದ ಬಳ್ಳಿಯ ಉತ್ಸವವನ್ನು ಆಚರಣೆ ಮಾಡಿ ಈ ಸಲ 23-24 ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅದಕ್ಕೆ ಈ ಭಾಗದ ಮುಖ್ಯಮಂತ್ರಿಯಾದಂಥ ಮಾನ್ಯ ಬೊಮ್ಮಾಯಿ ಅದಕ್ಕೆ ಪ್ರತಿ ವರ್ಷ 30 ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ. ಕಳೆದ ನಾನು 2 ಸಲ ಮಾಡಿದ ಅವತ್ತಿನ ಕುಮಾರಸ್ವಾಮಿ ಅವರು ಮಾನ್ಯ ಯಡಿಯೂರಪ್ಪ ಸಹಿತ 30 ಲಕ್ಷದ ಜೊತೆಗೆ ಒಟ್ಟು 1 ಕೋಟಿ ಅನುದಾನವನ್ನು ಕೊಡ್ತಕ್ಕಂಥ ಈ ಸಲವೂ ಸಹಿತ ಮಾನ್ಯ ಬೊಮ್ಮಾಯಿಯವರು 30 ಲಕ್ಷ ನಮಗೆ ಪ್ರತಿ ವರ್ಷ ಬರ್ತಕ್ಕಂಥ ಅದ್ರ ಜೊತೆಗೆ ಇನ್ನೂ ವಿಶೇಷವಾಗಿ 75 ಲಕ್ಷ 1 ಕೋಟಿ 5 ಲಕ್ಷ ಅನುದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಅದಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಸ್ಥೆ ಮಾನ್ಯ ಬಾಲಚಂದ್ರಕ್ಕೂ ಪ್ರಚಾರ ಮಾಡಿದ 5 ಲಕ್ಷ ಅನುದಾನ ಕೊಡ್ತಾರೆ. ಆಮೇಲೆ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಸಹಿತ 5 ಲಕ್ಷ ಅನುದಾನ ಕೊಡ್ತಾ ಇದ್ದೀವಿ. ಟೂರಿಸಮ್ ಡಿಪಾರ್ಟ್ಮೆಂಟ್ ಕಡೆ ಅದಕ್ಕೆ 25 ಲಕ್ಷ ಕೇಳಿದ್ವಿ. ಗುಣಮಟ್ಟ ಆದ ಬಂದ ಈ ಸಲ 2 ದಿನಗಳ ವಿಶೇಷ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಯವರಿಂದ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ಮಹಿಳಾ ಸಚಿವರು ಉದ್ಘಾಟನೆ ಮಾಡ್ತಾರೆ. ಕನ್ನಡ ಮತ್ತು ಪರಿಸರ ಸಚಿವಂತ ಮಾನ್ಯ ಸುನೀಲ್ ಕುಮಾರ್ ಸಹಿತ ಕಾರ್ಯಕ್ರಮ ಮಾಡ್ತಾರೆ. ಜಿಲ್ಲಾ ಸಚಿವ ರಮೇಶ್ ಕತ್ತಿಯವರು ಜೊತೆಗೆ ನಮ್ಮ ಜಿಲ್ಲೆಯ ಮೇಡಮ್ ಇರ್ಬೋದು, ಬೇಗರು ಎಲ್ಲ ಜಿಲ್ಲೆಯಾದಂಥ ಸಚಿವರು, ಶಾಸಕರು ಮತ್ತು ಮಾನ್ಯ ಕರ್ಮಟಕ ಅಧ್ಯಕ್ಷತಾ ಮಾಡ್ತಾರೆ. ಎರಡನೇ ದಿನ ಸಮಾರೋಪ ಕಾರ್ಯಕ್ರಮ. ಸಮಾರೋಪ ಕಾರ್ಯಕ್ರಮದಲ್ಲಿ ನಿತಿನ್ ಕೆದ್ದವರು, ಅರುಳು ಅದ್ದವರು ಜೊತೆಗೆ ಮಲ್ಲು ಅದ್ದವರು ಸಹಿತ ಬರ್ತಿದ್ದಾರೆ. ಮತ್ತು 2 ದಿನದ ಸಂಸ್ಕೃತ ಕಾರ್ಯಕ್ರಮ. ವಿವಿಧ ಹಂತದಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಸಂಸ್ಕೃತ ಕಾರ್ಯಕ್ರಮ, ಇಡೀ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಉಪಕರಣ ಅಲ್ಲಿ ವಿಶೇಷವಾದಂಥ ಮೆರವಣಿಗೆ ಮಾಡಿ ರಾಜ್ಯದಾದಂಥ ಮತ್ತೆ 15 ಉಪಕರಣ ತರಿಸಿ 30-35 ಉಪಕರಣ ಮೆರವಣಿಗೆಯನ್ನು ಸಹಿತ ಮಾಡ್ತಾಯಿದ್ದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ 250 ಕುಂಭ ಮೇಳವನ್ನು ಸಹಿತ ಮಾಡ್ತಕ್ಕಂಥ ಕೆಲಸ. ವಿಶೇಷವಾಗಿ ಪಟ್ಟಣ ಪಂಚಾಯತ್ ಇವತ್ತು ಮಾವಿನ ತಗ್ಗಿನ ಕಬ್ಬು ಜೊತೆಗೆ ಆ ಬೆಳೀತಕ್ಕಂಥ ಭತ್ತದ ಸೊಗಡನ ಒಂದು ವಿಶೇಷ ಅಂತ ತಮ್ಮದೇ ಆದಂಥ ಒಂದು ಒಳ್ಳೆಯ ಅಲಂಕಾರನ ಸಹಿತ ಮಾಡ್ತಕ್ಕಂಥ ಕೆಲಸವನ್ನು ಅಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತ್ ಸಹಿತ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ಇವತ್ತು ಭಜನೆ ಇರ್ಬೋದು, ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಚೆನ್ನಮ್ಮಜಿ ವಿಶೇಷವಂತ ಪ್ರಥಮ 45 ನಿಮಿಷ ಚೆನ್ನಮ್ಮ ಇತಿಹಾಸ ಸಾಗಾ ದಿಸ್ಪಂತೂ ಹವಾಯಿ ಮಾಡ್ತಕ್ಕಂಥ ಎಲ್ಲ ಕಲಾವಿದರು 45 ದಿವಸ ಭಾಳ ಚೆನ್ನಾಗಿ ಒಂದು ಕಥೆಯನ್ನು ಮಾಡಿ ಅದನ್ನು ಅಲ್ಲಿ ಒಂದು ರಂಗಮಟ್ಟ ತುಂಬಂಥದ್ದು ಮತ್ತು ಮಂಗಳೂರಿಂದ ಸಹಿತ ಒಳ್ಳೆಯ ಕಲಾ ತಂಡಗಳು ಬರ್ತಾರೆ. ಎರಡನೇ ದಿನದ ಕನ್ನಡ ನೋಡಿದೆ ಚಂದ್ರಮುಖ ಅಂತ ವಿಜಯ ಪ್ರಕಾಶ್ ಕಾರ್ಯಕ್ರಮ ಹೋಗ್ತಾ ಇದ್ದೆ. ಎರಡನೇ ದಿನ ಸಹಿತ ಅವರು ಸಹಿತ ಕಾರ್ಯಕ್ರಮ ಕೊಡಲಿಕ್ಕೆ ಸಹಿತ ಹೋಗ್ತಿದ್ದಾರೆ. ಜೊತೆಗೆ ಕ್ರೀಡೆಗಳು ಸೈಕಲ್ ಇರ್ಬೋದು, ಜೊತೆಗೆ ಮೇಲೆ ಇರ್ತಕ್ಕಂಥ ಕಾರ್ಯಕ್ರಮ, ಜೊತೆಗೆ ಚೆಸ್ ವಿವಿಧ ಹಂತದ ಕ್ರೀಡೆಗಳು ಸಹಿತ ಮಾಡ್ತಾಯಿದ್ದೆ. ವಸ್ತು ಪ್ರದರ್ಶನ ಸಹಿತ ವಿಶೇಷವಾದ ಇಂಡಸ್ಟ್ರಿ ಮಾಡ್ತಕ್ಕಂಥ ಅವ್ರು ಬೇಕಾದಂಥ 30-35-40 ಸ್ಟಾಲ್ಗಳನ್ನ ಹಾಕಿ ಸಹಿತ ಅವರು ಕೆಲಮಟ್ಟದ ಒಂದು ಹಸ್ತ ಅದನ್ನು ಸಹಿತ
ಸರ್ ಉದ್ಘಾಟನೆ ಯಾರು ಬರ್ತಾ ಇದ್ದಾರೆ ಬೊಮ್ಮಾಯಿ ಸಾಹೇಬ್ ಬರ್ತಾ ಇದ್ದಾರೆ ಮಲ್ಲಾ ಜೋಶಿ ಸಾಹೇಬ್ ಬರ್ತಾ ಇದ್ದಾರೆ ಆಮೇಲೆ ಸುನೀಲ್ ಕುಮಾರ್ ಕಾರಣವಂತ ಹೋದ ವರ್ಷ ಕಲಾವಿದರಿಗೆ ಭಾಗವಹಿಸುವಂಥ ಕಲಾವಿದರಿಗೆ ಕೂಡ ಅವ್ರಿಗೆ ಏನು ಕೊಟ್ಟಿದೆ ಅಂತ ಕಳೆದ 3 ವರ್ಷದಿಂದ ನಾನು ಶಾಸಕ ಅಲ್ಲೇ ಸ್ಟೇಜ್ ಮೇಲೇ ಕಲಿತು ಅಲ್ಲೇ ಚಿಕ್ಕನ ಪಡ್ಕೊಂಡಿದ್ದೆ 18-19 ಸಾರಿ ನಮ್ಮದು ಯಾವುದೇ ಒಂದು ರೂಪಾಯಿನ ಯಾವುದನ್ನು ಬಾಕಿ ಇಟ್ಟಿಲ್ಲ ಈ ಸಲ ಸಹಿತ 1 ರೂಪಾಯಿ ಬಾಕಿ ಉಂಟು ಅಲ್ಲೇ ಅನ್ನ ಅವತ್ತಿಂದ ಅವತ್ತ ಪೇಮೆಂಟ್ ಮಾಡ್ತಾರೆ ಇದಕ್ಕಿಂತ ಮೊದಲು ಏನಾದಾಗ ಬಾಕಿ ಉಳಿದ ನಮ್ಮ ವಿಶೇಷವಂತ ಮಾನ್ಯ ದೇಶವನ್ನು ಏಷ್ಯವನ್ನು ಸಂಪರ್ಕಿಸಿದೆ ಅಂತ ಯಾವುದೂ ಸಹಿತ ನಮ್ಮಲ್ಲಿ ಕಾರ್ಯಕ್ರಮದಲ್ಲಿ ಅವರಿರ್ತಕ್ಕಂಥ ಮೊದಲಿಂದ 17-ಕ್ಕಿಂತ 18-ಕ್ಕಿಂತ ಮೊದಲಿಗೆ ಅವಾಗ ಸಹ ನಮ್ಮ ಭಾಗದ ಹಳ್ಳಿಯವರಿಗೆ ಒಂಚೂರು ಅವಕಾಶ ಮಾಡ್ಕೊಡ್ಬೇಕು ಅಂತ ಎಲ್ಲ ಯಾವ ಕಾರ್ಯಕ್ರಮ ಸೇರಿದಂಗೆ ಎಲ್ಲರಿಗೂ ವಿಶೇಷವಾಗಿ ಈ ಸಲ 3 ಗಂಟೆ ಬಿಟ್ಟು ಬೆಳಗಿನ 11 ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ ಮೊದಲನೇ ಸ್ಥಾನಕ್ಕೆ ಎಲ್ಲ ಕಲಾವಿದರು ಸಹಿತ ಅವಕಾಶ ಕೊಡುತ್ತೇವೆ ದಸರಾ ಹಬ್ಬದ ವಿಶೇಷವಾಗಿ ಈ ಭಾಗದ ಬೆಳಿಗ್ಗೆ ಕಳೆದ 3 ವರ್ಷ ಒಳ್ಳೆಯ ಮಳೆ ಬೆಳೆ ಆಗ್ತದೆ ನಮ್ಮ ಕಡೆ ಅತಿವೃಷ್ಟಿಯನ್ನು ಸಹಿತ ನಮ್ಗೆ ಉದ್ಯೋಗ ಸಹಿತ ಕೊಟ್ಟಾಗ ಅತಿವೃಷ್ಟಿಯಾಗಿ ಒಳ್ಳೆ ಕೇಗಳು ಮಳೆಗಳು ಹಳ್ಳಿ ತುಂಬಿ ಎಲ್ಲ ಬೆಳೆಗೆ ಚೆನ್ನಾಗಿದೆ ಒಂದೇ ಒಂದು ನಾವು ಕೇಳಿದ್ರೆ ಭಾಗದ ಬೇಡಿಕೆಗೆ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡುತ್ತೆ ರೈತರಂತ ಬೆಳೆಗೆ ಇನ್ನೂ ಹೆಚ್ಚಿನ ಬೆಲೆಗಳನ್ನು ಬಳಸ್ಕೊಂತೇವೆ ಯಾಕಂದ್ರೆ ಮೊದಲು 22-32 ಸಾವಿರ 32 ಸಾವಿರ ಇನ್ನು ಹೆಚ್ಚಿನ ಬೆಲೆ ಬಂದಾಗ ರೈತ ಹೆಚ್ಚಿನ ಯುವಕರು ಕೃಷಿಕರಿಗೆ ವಿಶೇಷ ಭಾಗ ಎಲ್ಲ ನನ್ನ ವಿಧಾನಸಭೆ ಕ್ಷೇತ್ರ ಜೊತೆಗೆ ಎಲ್ಲ ಜನರಿಗೆ ತಾಯಂದಿಗೆ ಸೋದರಿಗೆ ಹೀಗೆ ಸರ್ ಈ ಬಾರಿ ಸರ್ ವಿಶೇಷವಾಗಿ ಪತ್ರಕರ್ತ ಯಾಕಂದ್ರೆ ಭಾಳ ಅವಿಗಳು ನಾನು ನೋಡ್ತೇನೆ ಭಾಳ ಭಾಳ ಅಂದರೆ ಈ ಕರೋನಾ ಸಂದರ್ಭದಲ್ಲಿ ಹಾಗೆ ಇವತ್ತು ನಾವು ಏನು ತಗೊಳ್ಳೋದ್ರೆ ಭಾಳ ಅಚ್ಚುಕಟ್ಟಾಗಿ ನೀವು ಸರ್ ನಾನು ಭಾಳ ಕೆಲಸ ಮಾಡಿ ನಮ್ಮ ಆದರ್ಶ ಆಸಕ್ತಿ ಮಂತ್ರಿ ಅದಕ್ಕೆ ತಾವು ಸಹಿತ ನಮ್ಮ ಜೀವನ ತಾವು ಮಾಡಿ ತಮ್ಮ ಸಹಿತ ಒಂದೇ ಒಂದು ಜೀವನ ಕೇಳಿದ್ರೆ ಮುಂದೆ ಯಾವತ್ತೂ ಸಹಿತ ಯಾವುದೇ ಆಯುಷ ಸಹಿತ ಕರೋನಾ ಅಂತಕ್ಕಂಥ ಮಹಾಮಾರಿಗೆ ನಮಗೆ ಹೋಗಬೇಡ ಅಂತ ದೇವನ ಸರ್ ಪ್ರತಿ ಸಲ ಕಳೆದ ಕರೋನಾ ಸಂದರ್ಭದಲ್ಲಿ ಕುಟುಂಬ ಸೆಳೆತಕ್ಕ ಈ ಸಲ ಸಂಪೂರ್ಣ ಜಿಲ್ಲೆ ಪ್ರತಿಯೊಂದು ತಾಲೂಕು ಸಹಿತ ನಾವು ಅದನ್ನು ಜ್ಯೋತಿಯನ್ನು ಕಳಿಸ್ತಕ್ಕಂಥ 18-ರಿಂದ ಸ್ಟಾರ್ಟ್ ಆಗುತ್ತೆ ಮುಂದಿನಂದು ಹೇಳಿದಂಗೆ ನಾವು ಅದನ್ನೇ ಮಾಡಿ ವಿನಂತಿ ಮಾಡ್ತಾ ಇದ್ದೀವಿ ಈ ಒಂದು ಜಿಲ್ಲಾ ವಸ್ತುವನ್ನು ರಾಜ್ಯ ಮಟ್ಟದ ವಸ್ತುವಾಗಿ ಪರಿಗಣಿಸ್ತೀವಿ ಹೇಳಿದಂಗೆ ಇಡೀ ರಾಜ್ಯದ ಸಂತ ಕಳೆದ ಅವ್ರು ಜಿಲ್ಲಾ ಮಂತ್ರಿ ಇದ್ದಾಗ ಇಲ್ಲಿ ಮಾಡೋ ಕರ್ನಾಟಕ ಜ್ಯೋತಿಯನ್ನು ಹೊಸ ಮಾಡ್ತ ಪ್ರವಾಸ ಮಾಡ್ತಕ್ಕಂಥ ಕೆಲಸ ಮಾಡಿ ಈ ಸಲ ನಾವು ಸಭೆಯಲ್ಲಿ ಅವನ್ನ ಇಡೀ ಒಂದು ರಾಜ್ಯದ ವಸ್ತುವಾದಾಗ ಕನ್ನಡ ಅಂತ ವಸ್ತು ಪ್ರತಿನಿಧಿಸುತ್ತೆ ಇಡೀ ರಾಜ್ಯ ಹೇಳಿದಂಗೆ ಚೆನ್ನಮ್ಮ ಇತಿಹಾಸ ಇಡೀ ರಾಜ್ಯ ಮತ್ತು ದೇಶ ಅಂತ ಓಕೆ ಸರ್ ಥ್ಯಾಂಕ್ ಯು ಸರ್ ಅವರಿಗೆ ಮತ್ತು ಎಲ್ಲ ಯುವಕರಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ನಮ್ಮ ದುರ್ಗೋಡ ಸಾಹೇಬ್ ನಮ್ಮ ಕಿತ್ತೂರು ಕ್ಷೇತ್ರದ ಜನಪ್ರತಿನಿಧಿಯಾದಂಥ ದುರ್ಗೋಡ ಸಾಹೇಬರು ಒಂದು ನಾಲ್ಕು ಮಾತನ್ನು ಮಾತಾಡಿದರು ಆದರೆ ಅವ್ರು ಏನು ಹೇಳಿಲ್ಲ ದುರ್ಗೋಡ ಸಾಹೇಬರು ಈ ಸ್ಥಳದಲ್ಲಿ ನಿಂತು ನಾನು ಒಂದು ವಿನಂತಿ ಮಾಡ್ಬೋದು ಏನಪ್ಪ ಅಂತಂದ್ರೆ ಈ ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆ ಅಂದರು ಅದಕ್ಕೆ ತಂದಾರ ರೊಕ್ಕ ಖರ್ಚು ಆಗೋದಕ್ಕರೆ ಆದರೆ ಅವು 100 ವರ್ಷದ ಹಿಂದಿನ ಕೆರೆ ಅದಾವು 15-20 ವರ್ಷ ಉಳ್ಳೆ 15-20 ಉಳ್ಳೆ ಅದನ್ನ ನೀರು ಬಿಡುವಂತ ಕೆಲಸ ಮಾಡ್ಬೇಕು ಯಾಕಂದ್ರೆ ಬೋರ್ವೆಲ್ಗಳು ತಾಳ್ಕೆ ಬರ್ತಾವು ದನಕರುಗಳಿಗೆ ನೀರು ಕುಡಿಯಾಕ ತಾಳ್ಕೆ ಬಂದ ಎಲ್ಲ ಉಪಯೋಗ ಆಕತಿ ಈಗ ಹಂಗ ನೀರು ಬಿಡೋದ್ರಿಂದ ನೀರದ ತಾಳ್ಕೆ ಉಳಿಯಂಗಿಲ್ಲ ಮತ್ ದೌಡ್ ಕಡಿಮೆ ಆಗಿ ಬೋರ್ವೆಲ್ಗೋ ಸಣ್ಣಾಗುವಂತ ಕೆಲಸ ಆಕತಿ ಯಾಕಂದ್ರೆ ಇದು ಖರ್ಚು ಮಾಡೋದಕ್ಕರೆ ಸ್ಟಾರ್ಟಿಂಗ್ ಅದನ್ನ ಮಾಡಿ ನೀರು ಬಿಡುವಂತ ವ್ಯವಸ್ಥೆ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ ಮತ್ ಅದೇ ರೀತಿ ಈಗೇನು ಸ್ಕೂಲ್ ಇರ್ಬೋದು ನಾನಾ ತರ ಯೋಜನೆ ಇವು ಹೆಸರಿಗಷ್ಟೇ ಸೀಮಿತವಾಗಿ ಇರಬಾರ್ದು ತಕ್ಷಣ ಸಂಬಂಧಪಟ್ಟ ಅಧಿಕಾರಿನ ಬೆಂಗಳೂರಾಗ ಹಿಡ್ಕೊಂಡು ಆ ಯೋಜನೆಗೆ ರೊಕ್ಕ ತಂದು ತಕ್ಷಣ ಅದನ್ನ ಸರಿಯಾಗಿ ದೌಡ್ನ ಒಂದು ಕೆಲಸ ಆಗುವಂತ ಕೆಲಸ ಅವ್ರು ಮಾಡ್ಬೇಕು ಈ ವೇದಿಕೆ ಮೇಲೆ ಒಂದು ಜನರ ಮಧ್ಯೆ ಆಶ್ವಾಸನೆ ಒಂದು ಇರಬಾರ್ದು ಇದು ಆಶ್ವಾಸನೆ ತಕ್ಕ ಇಲ್ಲಿ ಕೆಲಸಗಳು ಪ್ರಾರಂಭ ಆಗ್ಬೇಕಂತೇಳಿ ಈ ಎಲ್ಲ ಮಲ್ಡಿ ನಾಗಲಾಪುರ ಗ್ರಾಮದ ರೈತರು ಮತ್ತು ಯುವಕರ ಪರವಾಗಿ ನಮ್ಮ ಶಾಸಕರಿಗೆ ವಿನಂತಿ ಮಾಡ್ಕೋತೇನೆ ನಾನು ಸ್ಕೂಲದ ಆಶ್ವಾಸನೆ ಇಲ್ಲ ಈಗಾಗಲೇ 1 ಕೋಟಿ 30 ಲಕ್ಷ ಅನುದಾನ ಬಿಡುಗಡೆ ಆಗಿದೆ ಟೆಂಡರ್ ಆಗಿದೆ ವರ್ಕ್ ಆರ್ಡರ್ ಆಗಿದೆ ನಾನು ಇದೇ ಹೇಳಿದೆ ಗ್ರಾಮದಾಗ ಯಾವಾಗ ನಮ್ಗೆ ರಸ್ತೆ ಮಾಡೋಕ್ಕೆ ಅನುಕೂಲ ಮಾಡ್ಕೊಡ್ತಾ ಅವತ್ತು ನಾವು ಪೂಜೆ ಮಾಡ್ತೀವಿ ಯಾಕಂದರೆ ಮಟ್ಟಿಗೆಲ್ಲಿ ಬರಲಿಕ್ಕೆ ನಾಳೆ ಮಾಡಿದ್ರೆ ನಾಳೆ ಮುಂಜಾನೆ ಪೂಜೆ ಸ್ಟಾರ್ಟ್ ಆಗುತ್ತೆ ಮುಂದಿನ ದಸರಾ ದಿನದ ಅದನ್ನು ಉದ್ಘಾಟನೆ ಮಾಡೋದು ಸಹಿತ ಬಿಡುಗಡೆ ಭಾಳ ಒಳ್ಳೆಯ ಸಭೆ ಮತ್ತು ಕೈಗಳು ತುಂಬತಕ್ಕಂಥ ಹೋಳು ಇರ್ತಕ್ಕಂಥ ಭಾಳ ಒಳ್ಳೆಯ ಕೆಲಸ ಆದರೆ ಕೆಗೆ ತುಂಬತಕ್ಕಂಥ ಯೋಜನೆ ಈಗ ಪ್ರಾರಂಭ ಆಗಿದೆ ಮುಂದಿನ ನಮಗೆ ಎಲ್ಲ ಕೆಗೆ ನೀಡಿದ ಹಂತ ಹಂತವಾಗಿ ಒಂದೊಂದೇ ಕೆಗೆಗಳನ್ನು ತುಂಬ್ತಾ ಇದೆ
ನಮಗೆ ಬರ್ತಕ್ಕಂಥ 170 ಸಣ್ಣ ದೊಡ್ಡ ಕೆಗಳು ಕೆಗೆ ತುಂಬತಕ್ಕಂಥ ಹೇಳಿದ್ರು ನಂದು ಮತ್ತು ಮೈಲಲ್ಲಿ 68 ಕೆಗಳು ಅವನ್ನೆಲ್ಲ ಹಂತ ಹಂತವಾಗಿ ಯಾವಾಗ ನಮಗೆ ನೀರು ಕೊಡ್ತಾರೆ ಕೆಗಳನ್ನು ಸಹಿತ ಕೆಗಂತ ಒಂದೊಂದು ಕೆಗಳಂತೂ ದಾನ ಮಾಡ್ತಕ್ಕಂಥ ಮಾತಾಡ್ತೀವಿ ಪ್ರತಿ ವರ್ಷ ಒಂದು 2-3 ಕೆಗಳನ್ನ ಹಂತ ಹಂತವಾಗಿ ಸಂಪೂರ್ಣವಾಗಿ ಸರ್ವೆ ಮಾಡೋದ್ರ ಜೊತೆಗೆ ಹೋಳೆತ್ತೋದು ಅಚ್ಚುಕಟ್ಟಾಗಿ ಬಂದು ಹೇಳ್ತಕ್ಕಂಥದ್ದು ಹಂತ ಹಂತ ಮಾಡ್ತಕ್ಕಂಥದ್ದು ಅವ್ರ ಸಹಾಯ ಸರ್ಕಾರ ಸಹಾಯ ನಾವು ಯಾವಾಗಲೂ ಸಿಕ್ಕಾಗ ಮಾಡ್ತೀವಿ ಅದಕ್ಕೆ ಕೈಗಳನ್ನು ಜೋಡಿಸ್ತಕ್ಕಂಥ ಕೆಲಸ ಅವು ಮಾಡ್ತಾರೆ.